ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ದೊಡ್ಡೊಳ್ಳಾರ್ತಿ ಮಳೆಗಾಗಿ ಪ್ರಾರ್ಥನೆ, ಕತ್ತೆಗಳಿಗೆ ಮದುವೆ, ವಿಶಿಷ್ಟ ಪೂಜೆ. ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ವರುಣನ ಅಭರಕ್ಕೆ ಜನ ತತ್ತರಿಸಿದ್ದಾರೆ. ಇತ್ತ ಬಯಲು ಸೀಮೆ, ಬರದನಾಡು, ಚಳ್ಳಕೆರೆ, ಮೊಳಕಾಲ್ಮೂರು ತಾಲೂಕಿನಲ್ಲಿ ಜನ ಮುಗಿಲತ್ತ ಮುಖ ಮಾಡಿ ವರುಣನ ಕೃಪೆಗೆ ದೇವರ ಮೊರೆ ಹೋಗುತ್ತಿದ್ದಾರೆ. ಒಂದು ಕಡೆ ನೆರೆ ಹಾವಳಿ, ಮತ್ತೊಂದು ಕಡೆ ಬರದ ಛಾಯೆ. ತಾಲೂಕಿನ ದೊಡ್ಡ ಉರುಳಾರತಿ ಗ್ರಾಮದಲ್ಲಿ ಮಳೆಗಾಗಿ ಪ್ರಾರ್ಥಿಸಿ ಭಾನುವಾರ ರಾತ್ರಿ ಕತ್ತೆಗಳಿಗೆ ಮದುವೆ ಮಾಡಿ ವಿಶೇಷ ಆಚರಣೆ ಮೂಲಕ ಮಳೆರಾಯನ ಮನ ಗೆಲ್ಲಲು ಪ್ರಯತ್ನಿಸಿದ್ರು. ಹೆಣ್ಣು ಗಂಡಿಗೆ ಶಾಸ್ತ್ರ ಸಂಪ್ರದಾಯದಂತೆ ಮದುವೆ ನೆರವೇರಿಸುವ ಮಾದರಿಯಲ್ಲಿ ಗ್ರಾಮದ ದೇವಸ್ಥಾನದ ಮುಂಭಾಗದಲ್ಲಿ ಜನರ ಸಮ್ಮುಖದಲ್ಲಿ ಕತ್ತೆಗಳ ವಿವಾಹ ಮಾಡಲಾಯಿತು. ಗ್ರಾಮದಲ್ಲಿ ಸಂಬಂಧಿಗಳಾಗುವ ಮಡಿವಾಳ ಕೆಂಚಪ್ಪ, ಹೆಣ್ಣು ಕತ್ತೆಯ ವಾರಸವಾಗಿ ಕಲಾವಿದ ಕುಬೇರಪ್ಪ, ಗಂಡು ಕತ್ತೆಯ ಕುಟುಂಬಸ್ಥನಾಗಿ ಸಂಬಂಧಿಕರ ನಡುವೆ ಹೆಣ್ಣು ಹಾಗೂ ಗಂಡು ಸೇರಿದಂತೆ ಹಣ್ಣು ತಾಂಬೂಲ ಬದಲಾಯಿಸಿ ಒಬ್ಬರಿಗೊಬ್ಬರು ಕಂಕಣ ಕಟ್ಟಿಕೊಂಡು ಬಳಿಕ ಹೆಣ್ಣು ಕತ್ತೆಗೆ ಮಧುವನ ಗಿತ್ತಿಯಂತೆ ಅಲಂಕಾರ ಮಾಡಿ ಸಂಭ್ರಮಿಸಿದ್ರು. ಗಂಡು ಕತ್ತೆಗೆ ಪೇಟ ಸುತ್ತಿ ಪಂಚೆ ಕಟ್ಟಿ ಹೂವಿನ ಹಾರಗಳನ್ನು ಹಾಕಿ ಹಿರಿಯರಾದ ಕಾವಲು ಗೌರಣ್ಣ ಹನುಮಂತರಾಯರ ಪೌರೋಹಿತ್ಯದಲ್ಲಿ ಮದುವೆ ಕಾರ್ಯ ನೆರವೇರಿಸಲಾಯಿತು. ಬಳಿಕ ಗ್ರಾಮದ ಪ್ರಮುಖ ವೀದಿಗಳಲ್ಲಿ ನವ ದಂಪತಿಯ ಮೆರವಣಿಗೆ ನಡೆಸಿ ಜನ ಜಾನುವಾರುಗಳ ಜೀವ ರಕ್ಷಣೆಗೆ ಅನುಗ್ರಹ ತೋರಿಸು ದೇವರೇ ಎಂದು ವರ್ಣ ದೇವನಲ್ಲಿ ಗ್ರಾಮಸ್ಥರು ಪ್ರಾರ್ಥನೆ ನಡೆಸಿದರು. ಮದುವೆ ನಡೆದ ಮರುದಿನ ಸೋಮವಾರ ಗಂಗಮ್ಮನ ಪೂಜೆ ಸಲ್ಲಿಸಿ ಮಳೆಗಾಗಿ ಪ್ರಾರ್ಥಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕರಿಯಮ್ಮ, ಮುಖಂಡರಾದ ಗೋವಿಂದಪ್ಪ, ಓಂಕಾರಪ್ಪ, ಸಣ್ಣ ತಿಮ್ಮಣ್ಣ, ಕಾವಲು ಗೌರಣ್ಣ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಸುರೇಶ್ ಬೆಳಗೆರೆ, ಎನ್ಕೆಎಸ್ ಟಿವಿ 4 ನ್ಯೂಸ್, ಚಿತ್ರದುರ್ಗ. ಇದು ಕಾಣಿಸ್ದಾಗ ಆಯ್ತು ನೋಡಿ, ಕಾಣಿಸ್ತಾ.